ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನನೇ ಮಾಡಬೇಕು ಅಂದ್ಕೊಂಡೆ, ಬಟ್ ಇವತ್ತು ಸಂಡೆ, ಇವತ್ತು ವಾಟ್ರೂಫ್ ಕ್ಲೀನ್ ಮಾಡಿಬಿಡೋಣ ಅಂದ್ಬಿಟ್ಟು ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದು. ಸಂಜೆ ಇಷ್ಟೊತ್ತಾಗಿದೆ, ಇಷ್ಟೊತ್ತವರೆಗೂ ವಾಟ್ರೂಫ್ ಒಬ್ಬಳೇ ಕ್ಲೀನ್ ಮಾಡಿದ್ದೀನಿ. ಒಂದಷ್ಟು ಬಟ್ಟೆನ ನಾನು ಯಾರಿಗಾರು ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಒಬ್ಬರು ಅವರೇ ಕೇಳಿದ್ರು ಕೊಡಿ ಅಂತ. ಹಾಗಾಗಿ ಅವ್ರಿಗೆ ಕೊಡಬೇಕು ಅಂತ ಎಲ್ಲ ಪ್ಯಾಕ್ ಮಾಡಿರ್ತೀನಿ. ಅವರು ಊರಿಗೆ ಹೋಗಿದ್ದಾರಂತೆ, ಹಬ್ಬ ಮುಗಿಸ್ಕೊಂಡು ಬಂದು ತೊಗೊಳ್ತೀನಿ ಅಂತ ಅವರೇ ಹೇಳಿದ್ದಾರೆ. ಹಾಗಾಗಿ ನಾನು ಎಲ್ಲ ಈ ಥರ ಒಂದು ಕವರ್ಗೆ ಹಾಕ್ತಾಯಿದ್ದೀನಿ. ನಂತರ ಅಷ್ಟು ದೊಡ್ಡ ಬ್ಯಾಗ್ ಇಲ್ಲ, ಅದಕ್ಕೆ ಒಂದು ಎರಡು ದೊಡ್ಡ ಕವರ್ಗೆ ಹಾಕಿ ಅವ್ರು ಬಂದಿದ್ದೀನಿ ಯಾವುದಾದ್ರೂ ಒಂದು ಬ್ಯಾಗಿಗೆ ಅರೇಂಜ್ ಮಾಡಿ ಅವರು ಕೊಟ್ಟು ಕಳ್ಸೋಣ ಅಂತ. ಫುಲ್ಲು ಕ್ಲೀನ್ ಮಾಡಿದ್ದೀನಿ, ಆಲ್ಮೋಸ್ಟ್ ಒಂದು ದೊಡ್ಡ ಮೂಟೆ ಅಷ್ಟಿದೆ. ತೋರಿಸ್ತೀನಿ ನಾನು ನಿಮ್ಗೆಲ್ಲರಿಗೂ. ಓಕೆ ಗೈಸ್, ನೋಡ್ಬೋದು ಇಷ್ಟು ಬಟ್ಟೆ ಇದೆ. ನಾನು ಇವಾಗ ಇದಕ್ಕೆ ತುಂಬಿ ಇಡ್ತೀನಿ ಒಂದ್ ಕಡೆಗೆ. ನಾನು ಯಾವುದೇ ಬಟ್ಟೆ ವಾಶ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಇದೆಲ್ಲ ವಾಶ್ ಮಾಡಿ ಇಟ್ಟಿರೋದೆ. ಅವರು ತೊಗೊಂಡೋಗುವಾಗ ಅವ್ರಿಗೆ ಹೇಳ್ತೀನಿ ಒಂದ್ಸತಿ ವಾಶ್ ಮಾಡಿ ವೇರ್ ಮಾಡಿ ಅಂತ. ಹಾಗಾಗಿ ಮಾತಾಡೋಕ್ಕೂ ಆಗ್ತಾಯಿಲ್ಲ ನನಗೆ, ಹಾಗಾಗಿ ನಾನೇನು ವಾಶ್ ಮಾಡ್ತಾಯಿಲ್ಲ. ಹಾಗೆ ಎಲ್ಲನೂ ಒಂದೊಂದೇ ಈ ಕವರ್ಗೆ ಹಾಕಿರ್ತೀನಿ. ಅವ್ರನ್ನ ಕೇಳಿದೆ ನಾನು ವೆಸ್ಟರ್ನ್ ವೇರ್ ಹಾಕೊಂತೀರಾ, ಜೀನ್ಸ್ ಪ್ಯಾಂಟ್ ಹಾಕೊಂತೀರಾ ಅಂತ ಎಲ್ಲ. ಅವರೆಲ್ಲ ಹಾಕೊಂತೀನಿ ಅಂತ ಹೇಳಿದ್ದಾರೆ, ಹಾಗಾಗಿ ಕೊಡ್ತಾ ಇದ್ದೀನಿ. ನಂತರ ಜಾಸ್ತಿ ವೆಸ್ಟರ್ನ್ ವೇರ್ ಇರೋದು. ಎರಡು ಬ್ಯಾಗ್ ಅಷ್ಟು ಬಟ್ಟೆ, ದೊಡ್ಡ ಮೂಟೆ ಅಷ್ಟು ಒಂದು ಬಟ್ಟೆನೆಲ್ಲ ತೆಗ್ದಾಕಿದ್ದೀನಿ. ಇನ್ನೂ ಒಂದಷ್ಟಿದೆ. ಒಂದಷ್ಟು ಎಮೋಷನಲ್ ಆಗಿರುತ್ತೆ, ಯಾಕಂದ್ರೆ ಸುನೀನ ಫಸ್ಟ್ ಟೈಮ್ ಮೀಟ್ ಮಾಡಿ ಡ್ರೆಸ್ ಇರ್ಬೋದು, ಆ ಥರ ಅಕೇಶ್ನಲ್ ಆಗಿರೋ ಒಂಥರ ಮನಸ್ಸಿಗೆ ಹತ್ರ ಆಗಿರೋದು ಒಂಥರ ಬಟ್ಟೆ ಇರುತ್ತಲ್ಲ, ಅದನ್ನೆಲ್ಲ ಕೊಡೋಕ್ಕೆ ನಂಗೆ ಇಷ್ಟ ಆಗಿಲ್ಲ. ಹಾಗಾಗಿ ಒಂದಿಷ್ಟು ಮಾತ್ರ ತೆಗ್ದಿಟ್ಟಿದ್ದೀನಿ. ಈಗ ನನ್ನ ವಾರ್ಡ್ರೋಫು ನಿಮಗೆ ತೋರಿಸ್ತೀನಿ, ಬನ್ನಿ ಹೇಗಿದೆ ನನ್ನ ವಾರ್ಡ್ರೋಫು ಅಂತ ನೋಡ್ಕೊಂಬರೋಣ. ಓಕೆ ಗಾಯ್ಸ್, ನನ್ನ ಬಟ್ಟೆ ಎಲ್ಲ ಒಂದೊಂದೇ ತೋರಿಸ್ತೀನಿ. ವಾಟ್ರ್ಫಾಲ್ ನಾನು ಹೇಗೆ ಜೋಡಿಸ್ಕೊಂಡಿದ್ದೀನಿ ಅಂತ. ನಾನೇನು ತುಂಬ ಇದಾಗಿ ಜೋಡಿಸಿಲ್ಲ, ನನಗೆ ಹೇಗೆ ಜೋಡ್ಸೋಕ್ಕೆ ಬರುತ್ತೆ, ಆಮೇಲೆ ಬೀರುಳ್ಳಿ ನಾನು ಎಷ್ಟು ಅಡ್ಜಸ್ಟಾಗಿ ಬಟ್ಟೆನ ಇಟ್ಕೊಬೋದು ಅದ್ರ ಮೇಲೆ ನಾನು ಜೋಡಿಸ್ಕೊಂಡಿದ್ದೀನಿ. ನಾನು ಒಂದೊಂದೇ ತೋರಿಸ್ತೀನಿ ಹೇಗೆ ಹೇಗೆ ಅಂತ. ಇದು ಒಂದು ವಾಟ್ರ್ಫ್ ನಂದು, ಒಂದು ವಾಟ್ರ್ಫ್ ಸುನಿದು ಅಂತ ಡಿವೈಡ್ ಮಾಡ್ಕೊಂಡಿದ್ವಿ. ಇದರಲ್ಲಿ ನಾನು ಎಷ್ಟು ಅಡ್ಜಸ್ಟ್ ಮಾಡಿ ಇಟ್ಕೊಳ್ಳೋಕ್ಕಾಗುತ್ತೆ ಅಷ್ಟನ್ನ ಇಟ್ಕೊಂಡಿದ್ದೀನಿ. ಇದು ಒಂದು ಸತಿ ತೋರಿಸ್ತೀನಿ. ಒಂದು ಸ್ವಲ್ಪ ದೊಡ್ಡದೆ ಅಂತ ಹೇಳ್ಬೋದು ವಾಡ್ರೂಫು, ವಿಡ್ತ್ ಕಮ್ಮಿ ಇರ್ಬೋದು ಬಟ್ ಲೆಂತ್ ತುಂಬ ಇದೆ, ತುಂಬ ಎಂಡ್ವರೆಗೂ ಹಿಂದೆವರೆಗೂ ಜಾಗ ಇದೆ. ಹಾಗಾಗಿ ನಾವು ಎಷ್ಟೊಂದು ಬಟ್ಟೆನ ಫೋಲ್ಡ್ ಮಾಡಿ ಇಟ್ಕೊಬೋದು. ಇದರಲ್ಲಿ ನಾನು ಹೇಗೆ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇದು ಬಂದುಬಿಟ್ಟು ವಿಂಟರ್ ವೇರ್, ಇಲ್ಲಿ ನೋಡ್ತಾ ಇದ್ದೀರಾ ಅಷ್ಟೇ ಅಲ್ಲ ಇರೋದು, ಇದ್ರ ಹಿಂದೆ ಒಂದು ರೋನ ಇಟ್ಟಿದ್ದೀನಿ. ಹೇಗೆ ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲಿ ನಾನು ಇಷ್ಟಿಟ್ಟಿದ್ದೀನಲ್ವಾ, ನಿಮ್ಮ ಕಣ್ಣಿಗೆ ಇಷ್ಟು ಮಾತ್ರ ಕಾಣಿಸ್ತಾ ಇದೆ, ಬಟ್ ಇಲ್ಲಿ ನೋಡಿ ಹಿಂದೆಗಡೆನೂ ಎರಡು ರೋ ಬಟ್ಟೆ ಇದೆ. ಮುಂದೆ ಎರಡು ರೋ, ಹಾಗಾಗಿ ವಿಂಟರ್ ವೇರಲ್ಲಿ ನಾಲ್ಕು ಡಿವೈಡ್ ಮಾಡಿದ್ದೀನಿ. ಇದ್ರ ಒಂದು ಸೆಟ್, ಇದೊಂದು ಸೆಟ್, ಇದರಿಂದ ಎರಡೆರಡು ಇದೆ. ಹಾಗಾಗಿ ಚಳಿಗಾಲಕ್ಕೆ ಬೇಕಾಗುತ್ತಲ್ಲ, ಆವಾಗ ಮಾತ್ರ ಅಂದ್ಬಿಟ್ಟು ನಾನು ಈ ಥರ ಇಟ್ಟಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು, ಇದು ಬಂದ್ಬಿಟ್ಟು ಬರೀ ನನ್ನ ಟಾಪ್ಸ್. ಇದು ಹಾಗೆ ಮಾಡಿದ್ದೀನಿ, ಇಲ್ಲಿ ನೋಡ್ಬೋದು ಇಲ್ಲಿ ನಾಲ್ಕು ರೋ ಮಾಡ್ಕೊಂಡು ಇಟ್ಟಿದ್ದೀನಿ. ಟಾಪ್ಸ್ ಎಲ್ಲ ಚಿಕ್ಕ ಚಿಕ್ಕದಲ್ಲ ಫೋಲ್ಡ್ ಮಾಡಿ ಇಡ್ಬೋದು. ಹಾಗೆ ನೋಡಿದ್ರೆ ಹಿಂದೆ ನೋಡಿ, ಇಲ್ಲೂ ಅಷ್ಟೇ ಬಟ್ಟೆಗಳನ್ನ ಇಟ್ಟಿದ್ದೀನಿ. ಯಾವಾಗಾದ್ರು ರೇರ್ ಆಗಿ ಯೂಸ್ ಮಾಡೋ ಅಂತದನ್ನೆಲ್ಲ ಇಲ್ಲಿ ನೋಡಿ, ನಾಲ್ಕು ಹಿಂದೆ ನಾಲ್ಕು ಮುಂದೆ, ಒಟ್ಟು ಏಯ್ಟ್ ರೋ ಅಷ್ಟು ಬಟ್ಟೆನ ಇಟ್ಕೊಂಡಿದ್ದೀನಿ ಟಾಪ್ಸ್ ಇದು. ನೆಕ್ಸ್ಟ್ ಇಲ್ಲಿ ಬಂದರೆ ಜೀನ್ಸ್, ಇಷ್ಟೇ ಜೀನ್ಸ್ ಇರೋದು. ಇಲ್ಲಿ ಇಲ್ಲಿ ಸ್ವಲ್ಪ ಮುಂದೆ ಜಾಸ್ತಿ ಜಾಗ ಇಟ್ಟಿದ್ದೀನಿ, ಯಾಕಂದರೆ ಏನಾದ್ರೂ ಇಟ್ಟರೆ ಬೇಕಾಗುತ್ತೆ ಅಂತ. ನೆಕ್ಸ್ಟ್ ಇದು, ಇದು ಬಂದುಬಿಟ್ಟು ಒಂದು ಬ್ಯಾಗ್ ಇಟ್ಟಿದ್ದೀನಿ. ಇದು ನಂದು ಡಿಸೈನರ್ ಅನಾರ್ಕಲಿ ಒಂದು ತೊಗೊಂಡಿದ್ದೆ, ಅದು ಹಾಗೆ ಇದೆ. ಅದಕ್ಕೊಂದು ಬ್ಯಾಗ್ ತಂದು ಇಡಬೇಕು ಅಲ್ಲಿವರೆಗೂ, ಅದು ಹಾಗೆ ಇರಲಿ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಹಾಗೆ ಮುಂದೆ ಒಂದು ಸ್ವಲ್ಪ ನಾನು ಬ್ಯಾಗ್ಸ್ ಎಲ್ಲ ಇಟ್ಟಿದ್ದೀನಿ.
ಇಲ್ಲಿ ನೋಡ್ತಾ ಇದ್ದೀರಲ್ಲ ಇದೆಲ್ಲ ಟಾಪ್ಸ್ ಡ್ರೆಸ್ಸಸ್, ಆಮೇಲೆ ನಂದು ಸಿಂಗಲ್ ಪೀಸ್ ಡ್ರೆಸ್ ಅದೆಲ್ಲ ಇದೆ. ಆಲ್ಮೋಸ್ಟ್ ಎಷ್ಟೊಂದಿದೆ ನೋಡ್ಬೋದು. ಯಾರೂ ಬ್ಯಾಡ್ ಕಮೆಂಟ್ ಮಾಡಬೇಡಿ ಪ್ಲೀಸ್, ನನಗೆ ಬಟ್ಟೆ ಅಂದರೆ ತುಂಬ ಇಷ್ಟ, ಹಾಗಾಗಿ ಇಷ್ಟೊಂದು ಇಟ್ಕೊಂಡಿದ್ದೀನಿ. ಇಲ್ಲೂ ಎಷ್ಟೇ ನಾಲ್ಕು ರೋ ಆಫ್ ಮಾಡಿ, ಇಲ್ಲೇನಂದರೆ ಶೆಲ್ಫ್ ಕೊಟ್ಟಿಲ್ಲ, ಹಾಗಾಗಿ ಒಂದ್ರ ಮೇಲೆ ಅಡ್ಜಸ್ಟ್ ಮಾಡಿ ಈ ಥರ ಇಟ್ಟಿದ್ದೀನಿ. ಅದ್ರ ಮುಂದೆ ಒಂದಷ್ಟು ಬ್ಯಾಗ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ಖಾಲಿ ಜಾಗ, ಬಟ್ ಇಲ್ಲಿ ಒಂದು ಅನಾರ್ಕಲಿದು ಬ್ಯಾಗು, ಆಮೇಲೆ ಇದೊಂದು ಇದಿದೆ. ನೆಕ್ಸ್ಟ್ ಬಂದರೆ ಈರೋ, ಇದು ನನ್ನ ಡೈಲಿ ವೇರ್ಗೆ ಅಂತಲೇ ಇಟ್ಬಿಟ್ಟಿದ್ದೀನಿ. ನೋಡ್ಬೋದು ಎಲ್ಲ ನನ್ನ ಶಾರ್ಟ್ಸು, ನನ್ನ ಟೀ ಶರ್ಟ್ಸು, ಇದೆಲ್ಲ ನನ್ನ 3/4, ಆಮೇಲೆ ಜೀನ್ಸ್ ಚಡ್ಡಿ ಆ ಥರದ್ದೆಲ್ಲ ಇದೆ. ಆ್ಯಂಡ್ ಹಿಂದೆಗಡೆನೂ ಒಂದಷ್ಟು ರೇರಾಗಿ ಯೂಸ್ ಮಾಡೋ ಬಟ್ಟೆಗಳನ್ನ ಇಟ್ಟಿದ್ದೀನಿ. ಆ್ಯಂಡ್ ಈ ಸೈಡಿಗೆ ಬಂದರೆ ನನ್ನ ಚೂಡಿದಾರ್ ಅಂತ ಡಿವೈಡ್ ಮಾಡಿದ್ದೀನಿ. ಇದೆಲ್ಲ ನನ್ನ ಕುರ್ತಾಸ್, ಆಮೇಲೆ ಚೂಡಿದಾರ್ಸ್, ಅನಾರ್ಕಲಿ ಆ ಥರ ಇದೆ. ಕಾಣಿಸುತ್ತೋ ಅಲ್ವೋ ನೋಡಿ, ಇದೆಲ್ಲ ನನ್ನ ಅನಾರ್ಕಲಿನೇ. ಇದು ಅಷ್ಟೇ, ಆ್ಯಂಡ್ ಇಲ್ಲಿರೋದು ಅಷ್ಟೇ ನನ್ನ ಪಲಾಝೋ ಪ್ಯಾಂಟ್ಸ್. ಇದೆಲ್ಲ 5 ರೋ ಇದೆ ನಂದು ಕುರ್ತಾದು. ಇಷ್ಟು ಇಲ್ಲಿ. ನೆಕ್ಸ್ಟ್ ಇಲ್ಲಿ ಇಲ್ಲೆಲ್ಲ ನನ್ನ ಇನ್ನರ್ ವೇರ್ಸ್ನ 2 ಬ್ಯಾಗ್ ಥರ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ಜಾಕೆಟ್, ನನ್ನ ಸ್ವೆಟರ್ಸ್ ಅದೆಲ್ಲ ಇದೆ. ಆ್ಯಂಡ್ ಇನ್ನೇನು ನನ್ನ ಸ್ವೆಟ್ ಶರ್ಟ್ ಅದೆಲ್ಲ ಹಿಂದೆ ಇದೆ. ಆ್ಯಂಡ್ ಇದು ಬಂದುಬಿಟ್ಟು ನನ್ನ ಜ್ಯುವೆಲ್ರಿ ಸೆಟ್ ಇಲ್ಲೇ ಇಟ್ಟಿದ್ದೀನಿ. ಇದೆರಡು ಸ್ಯಾರಿ ಬ್ಯಾಗ್ಸ್, ಒಂದು ವೆಸ್ಟರ್ನ್ ವೇರ್ದು, ಇನ್ನೊಂದು ವೆಸ್ಟರ್ನ್ ವೇರ್ ಇದೆ. ರೇಷ್ಮೆದೆಲ್ಲ ನಾನು ಮೇಲ್ಗಡೆ ಸೂಟ್ ಕೇಸಲ್ಲಿ ಇದು ಮಾಡಿ ಇಟ್ಟಿದ್ದೀನಿ. ಇಷ್ಟು ನೋಡಿ ನನ್ನ ಬಟ್ಟೆಗಳು. ಓಕೆ ಗೈಸ್, ನೋಡಿದ್ರಲ್ಲ ಇಷ್ಟು ನನ್ನ ವಾರ್ಡ್ರೋಬ್, ಆಮೇಲೆ ಬಟ್ಟೆಗಳು. ಒಂದು 2 ಅಂದರೆ ದೊಡ್ಡ ಮೂಟೆ ಅಷ್ಟು ಒಂದು ಮೂಟೆ ಬಟ್ಟೆನೂ ಕೊಡ್ತಾ ಇದ್ದೀನಿ. ಕ್ಲೀನ್ ಮಾಡಿದ್ದೀನಿ ಪ್ರತಿಯೊಂದೂ, ಸಾಕಾಗಿದೆ. ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಇರುತ್ತಲ್ವಾ, ಒಬ್ಬೊಬ್ರಿಗೆ ಜ್ಯುವೆಲ್ರಿ ಅಂದರೆ ಇಷ್ಟ ಇರುತ್ತೆ, ಒಬ್ಬೊಬ್ರಿಗೆ ಬಟ್ಟೆ ಅಂದರೆ ಇಷ್ಟ ಇರುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಥರ ಅಡುಗೆ ಮನೆ ಪಾತ್ರೆ ತೊಗೊಳೋದು ಅಂದರೆ ಒಬ್ಬೊಬ್ರಿಗೆ ಇಷ್ಟ ಇರುತ್ತೆ. ಆ ಥರ ನನಗೆ ಚಿಕ್ಕ ವಯಸ್ಸಿಂದನೂ ಬಟ್ಟೆ ಅಂದರೆ ತುಂಬ ಇಷ್ಟ. ನಮ್ಮ ಅಮ್ಮನ ಮನೇಲಿ ಇವಾಗ ಇನ್ನೂ ಒಂದು ಪೀರು ಇದೆ, ಅದನ್ನು ಯಾವತ್ತಾರು ಒಂದಿನ ಹೋಗಿ ಕ್ಲೀನ್ ಮಾಡಿ ಇನ್ಯಾರಿಗಾರು ಒಬ್ರಿಗೆ ಕೊಡಬೇಕು. ಅವ್ರಾಗವರೇ ಕೇಳಿರೋದಕ್ಕೆ ಕೊಡ್ತಾ ಇದ್ದೀನಿ. ನನಗೆ ಯೂಸ್ ಮಾಡಿರೋ ಬಟ್ಟೆ ಕೊಡೋಕ್ಕೆ ಇಷ್ಟ ಇರಲಿಲ್ಲ, ಬಟ್ ಕೇಳ್ತಾ ಇದ್ದಾರಲ್ವಾ ಅಂತ ಅಷ್ಟೇ. ಇಲ್ಲಿ ಅನಾಥಾಶ್ರಮದವ್ರು ಯಾರೂ ಬರೋಲ್ಲ, ಬಟ್ ನಾವೇ ಕೊಡಬೇಕು. ಅವರು ಬಟ್ಟೆ ಬೇಡ ದುಡ್ಡು ಕೊಡಿ ಅಂತ ಕೇಳಿದ್ರು ಒಂದು 2 ಕಡೆ ನಾನು ವಿಚಾರಿಸ್ದೆ, ಹಾಗಾಗಿ ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ, ಕ್ಲೀನ್ ಮಾಡೋಕ್ಕೆ ಹೋಗಿರಲಿಲ್ಲ. ಇವತ್ತು ಕ್ಲೀನ್ ಮಾಡಿ ಸಾಕಾಗೋಯ್ತು, ಮೊದಲೇ ಶೆಕೆ ಅಲ್ವಾ, ನಿಂತ್ಕೊಂಡು ಕ್ಲೀನ್ ಮಾಡೋಕ್ಕಾಗಲ್ಲ. ಹಾಗೆ ಎಷ್ಟೊಂದು ಜನ ನನ್ನ ಲಿಪ್ಸ್ಟಿಕ್ ಬಗ್ಗೆ ಕೇಳ್ತಾ ಇರ್ತೀರ. ಕೂತ್ಕೋ ಸುಮ್ಮನೆ, ಕೂಕುನ ಕಟಾಕಿದ್ದೀನಿ. ಅವಳು ಸ್ವಲ್ಪ ಗಲಾಟೆ ಮಾಡ್ತಾಯಿದ್ಲು ಬಟ್ಟೆ ಹತ್ರ ಎಲ್ಲ ಬಂದು ಗಲಾಟೆ ಎಲ್ಲ ಮಾಡ್ತಾಯಿಲ್ಲ, ಹಾಗಾಗಿ ಕಟಾಕಿದ್ದೀನಿ. ಅದೇ ಲಿಪ್ಸ್ಟಿಕ್ ಬಗ್ಗೆ ಕೇಳ್ತಾ ಇದ್ರಲ್ವಾ, ಹಾಗಾಗಿ ನಾನು ನನ್ನ ಹತ್ರ ಇರೋ ಒಂದಷ್ಟು ಲಿಪ್ಸ್ಟಿಕ್ನ ತೋರಿಸ್ತೀನಿ. ಇದರಲ್ಲಿದೆ, ಇನ್ನೂ ಒಂದು 2-3 ಬ್ಯಾಗಲ್ಲೆಲ್ಲ ಸೇರ್ಕೊಂಬಿಟ್ಟಿದೆ. ಈಗ ಇಷ್ಟನ್ನು ಮಾತ್ರ ನಿಮಗೆ ತೋರಿಸ್ತೀನಿ. ಇನ್ನೊಂದ್ಸತಿ ಯಾವಾಗಾದ್ರು ಪಿಕಪ್ ಮಾಡ್ಕೊಳ್ಳುವಾಗ, ಬ್ಯಾಗಲ್ಲಿ ಹೋಗುವಾಗ ಅದನ್ನೆಲ್ಲ ನನ್ನ ಬ್ಯಾಗಲ್ಲಿ ಯಾವುದೇ ಲಿಪ್ಸ್ಟಿಕ್ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇದು ಆಲ್ಮೋಸ್ಟ್ 3, 6, 9, 10 ಅಂದರೆ 30 ಲಿಪ್ಸ್ಟಿಕ್ಸ್ ಇದೆ ಇಲ್ಲಿ, 30 ಲಿಪ್ಸ್ಟಿಕ್ಗಳು ಇದೆ. ನಾನು ಒಂದೊಂದೇ ಸ್ವ್ಯಾಚ್ ಮಾಡಿ ಕೂಡ ತೋರಿಸ್ತೀನಿ ಯಾವ ಬ್ರ್ಯಾಂಡು ಅಂತ ಹೇಳ್ತೀನಿ. ಓಕೆ, ನಾನು ಇಲ್ಲಿ ಕೈಯಲ್ಲಿ ಸ್ವ್ಯಾಚ್ ಮಾಡಿ ತೋರಿಸ್ತೀನಿ ಒಂದೊಂದೇ ಲಿಪ್ಸ್ಟಿಕ್ನ. ಲಿಪ್ ಮೇಲೆ ಹಾಕಲ್ಲ, ಯಾಕಂದರೆ 30 ಲಿಪ್ಸ್ಟಿಕ್ನ ಹಚ್ಚಿ ತೆಗ್ದು ಮಾಡೋ ಅಷ್ಟಕ್ಕೆ ಅಷ್ಟೇ ನನ್ನ ತುಟಿ ಗತಿ ಆಗೋಗಿರುತ್ತೆ. ಇದು ಮೆಬಿಲೈನ್ ಅವ್ರದ್ದು ಫಸ್ಟ್ ಒನ್, ಶೇಡ್ ನಂಬರ್ 657. ಇದೊಂಥರ ನೋಡಿ, ನನಗೆ ಈ ನಡುವೆ ಜಾಸ್ತಿ ಈ ಥರ ಕಲರ್ಸ್ ಇಷ್ಟ ಆಗ್ತದೆ. ಡಾರ್ಕ್, ಮುಂಚೆಲ್ಲ ಡಾರ್ಕ್ ಲಿಪ್ಸ್ಟಿಕ್ಸ್ ಯೂಸ್ ಮಾಡ್ತದೆ, ಬಟ್ ಈಗ ಈ ಥರ ನೋಡಿ, ಒಂಥರ ಲೈಟ್ ನ್ಯೂಡ್ ಅಂತಾರೆ, ನ್ಯೂಡ್ ಕಲರ್ ನಂಗೆ ತುಂಬ ಇಷ್ಟ. ಒಂದು ಸ್ವಲ್ಪ ಲೈಟಿಶ್ ಪಿಂಕ್ ಥರ ಕಾಣಿಸುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು, ಇದು ಶಿಫೋರಾಯಿಂದ ತೊಗೊಂಡಿದ್ದು, ಲಾಂಗ್ ಬ್ಯಾಗ್ ಸುನಿ ಕೊಡಿಸಿದ್ದು. ಇದರ ಶೇಡ್ ನಂಬರ್ ಬಂದುಬಿಟ್ಟು 10 ಅಂತ, ಡಾರ್ಕಿಶ್. ಅದೇಳಿದ್ನಲ್ಲ ಮುಂಚೆಲ್ಲ ಯೂಸ್ ಮಾಡ್ತಾ ಇದ್ದೆ ಈ ಕಲರ್ಸ್ನ ನೋಡಿ, ಡಾರ್ಕ್ ಪಿಂಕ್. ಇದು ಒಂದು ಕಲರ್, ನನಗೆ ನಿಜವಾಗ್ಲೂ ಪ್ರೈಸಸ್ ಎಲ್ಲ ಗೊತ್ತಿಲ್ಲ. ಪ್ರೈಸ್ ಒಂದ್ಸತಿ ನೀವು ಗೂಗಲಲ್ಲಿ ಇಲ್ಲ ನೈಕಾದಲ್ಲಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಇದು ನೆಕ್ಸ್ಟ್ ಒಂದು ಬಂದುಬಿಟ್ಟು ಮೆಬಿಲಾ ನೋಡಿದೆ, ಲಿಕ್ವಿಡ್ ಮ್ಯಾಟ್ ಲಿಪ್ಸ್ಟಿಕ್ ಇನ್ 11 ನಂಬರ್, 11 ಒಬ್ಬಗೆ ಈ ಥರ ಪಿಂಕ್ ಥರ ರೆಡ್ಡಿಶ್ ಪಿಂಕ್ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ ಈ ಕಲರ್. ನೆಕ್ಸ್ಟ್ ಬಂದುಬಿಟ್ಟು ಫೇಸಸ್ ಕೆನಡ, ನಂಬರ್ ಬಂದುಬಿಟ್ಟು 12.
ಅನ್ಕೋತಾ ಇರ್ಬೋದು. ಒಂದೇ ಥರ ಆಯ್ತಲ್ವಾ ಪಿಂಕ್ ಎಲ್ಲನೂ ಅಂತ ಹೇಳಿದ್ನಲ್ಲ, ನನಗೆ ಈ ನಡುವೆ ಪಿಂಕ್ಸ್ ರೆಡ್ಸ್ ಅಲ್ಲದೇ ಇಷ್ಟ, ಬೇರೆ ಯಾವುದೂ ನಾನು ಕಲರ್ ಯೂಸ್ ಮಾಡಲ್ಲ. ಇದು ಫೇಸಸ್ ಕೆನಡಾ ಇದೆ ನಂಬರ್ 1 ಥರ ಬ್ರೌನಿಷ್ ಥರ ಬರುತ್ತೆ. ಆಮೇಲೆ ನೆಕ್ಸ್ಟ್ ಇದು ಫೇಸಸ್ ಕೆನಡಾ ಅವ್ರದ್ದೆ ನಂಬರ್ 13 ಒಂದೊಂದು ಕ್ಯಾಮ್ರಾದಲ್ಲೂ ಒಂಚೂರು ನಿಮಗೆ ಕಲರ್ ಡಿಫ್ರೆನ್ಸ್ ಗೊತ್ತಾಗ್ಬೋದು ಲೈಟ್ ಇರೋದ್ರಿಂದ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಇದು ಫೇಸಸ್ ಕೆನಡಾ ಅವ್ರದ್ದೆ 09 ರೆಡ್. ಇದು ರೆಡ್ ಬಟ್ ನಿಮಗೆ ಅಲ್ಲಿ ಒಂದು ಸ್ವಲ್ಪ ಲೈಟ್ ಡಾರ್ಕ್ ಪಿಂಕ್ ಥರ ಕಾಣಿಸ್ತಾ ಇದೆ, ಇದು ರೆಡ್ ಕಲರ್. ಹೀಗೆ ಕಾಣಿಸುತ್ತೆ ನೋಡಿ ಈ ಥರ ರೆಡ್ ಕಲರ್. ನೆಕ್ಸ್ಟ್ ಬಂದ್ಬಿಟ್ಟು ಮ್ಯಾಕ್, ನನ್ನ ಹತ್ರ ಇದು ಒಂದೇ ಮ್ಯಾಕ್ ಲಿಪ್ಸ್ಟಿಕ್ ಇರೋದು, ರೂಬಿ ವ್ಯೂ ಅಂತ 435. ಇದು ಡಾರ್ಕ್ ರೆಡ್ ಇದು ಬಟ್ ಇಲ್ಲಿ ಪಿಂಕ್ ಕಾಣಿಸ್ತಾ ಇದೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮೆಬಿಲೈನ್ ಅವ್ರದ್ದೆ 72 ಅಂತ. ಇನ್ನು ನೋಡಿ ಎಷ್ಟು ಯೂಸ್ ಮಾಡಿದ್ದೀನಿ, ಇಷ್ಟೇ ಇರೋದು, ಆಲ್ಮೋಸ್ಟ್ ಯೂಸ್ ಮಾಡಿದ್ದೀನಿ. ನನಗೆ ಇದೊಂಥರ ಕ್ಯಾಂಡಿ ಕ್ಯಾಂಡಿ ಕಲರ್ ಅಂತಾರಲ್ಲ ಆ ಥರ ಚೆನ್ನಾಗಿರುತ್ತೆ ಇದು ವೆಸ್ಟರ್ನ್ ವೇರ್ಗೆ, ಟೀ ಶರ್ಟ್ಸ್ಗೆಲ್ಲ ಯೂಸ್ ಮಾಡಿದಾಗ ಈ ಕಲರ್ ಇದು. ನೆಕ್ಸ್ಟ್ ಬಂದ್ಬಿಟ್ಟು ಇದು ಮೆಬಿಲೈನ್ ಅವ್ರದ್ದೆ, ನಂತರ ಮೆಬಿಲೈನ್ ಅವ್ರದ್ದು ಜಾಸ್ತಿ ಇದೆ. ಇದು 112 ಅಂತ ಇದೆ, ನನಗೆ ಇಷ್ಟನೇ ಆಗಿಲ್ಲ, ಯೂಸೇ ಮಾಡಿಲ್ಲ. ಇದು ಕ್ರೀಮಿ ಮ್ಯಾಟ್ ಅಂತಾರಲ್ಲ ಆ ಥರ, ಹಾಕ್ಕೊಂಡು ಬಂದು 10-15 ನಿಮಿಷಕ್ಕೆ ಹೋಗ್ಬಿಡುತ್ತೆ, ಸುಮ್ಮನೆ ವೇಸ್ಟ್ ಈ ಥರದ್ದೆಲ್ಲ ತೊಗೊಳ್ಳೋದು. ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಮೆಬಿಲೈನ್ ಅವ್ರದ್ದೆ ಟಚ್ ಆಫ್ ಸ್ಪೈಸ್, ಇದಂತೂ ಎಷ್ಟೊಂದು ಜನ ಕೇಳ್ತೀರಾ ನಾನು ವೇರ್ ಮಾಡಿರುವಾಗ. 660 ನಂಬರ್ ನೋಡಿ ಯೂಸ್ ಮಾಡಿದ್ದೀನಿ ಇದನ್ನು ಎಷ್ಟೊಂದು. ಈ ಕಲರ್ ಎಷ್ಟೊಂದು ಜನ ಕೇಳಿದ್ದೀರಾ, ನನಗೂ ಇಷ್ಟ ಈ ಥರ. ಇವಾಗ ಈ ನಡುವೆ ನಂಗೆ ಬರೀ ನ್ಯೂಡ್ ಕಲರೇ ಇಷ್ಟ, ಡಾರ್ಕ್ ಕಲರ್ಸ್ ಹಾಕೊಳ್ಳೋದನ್ನ ಬಿಟ್ಬಿಟ್ಟಿದ್ದೀನಿ ನಾನು. ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಮೆಬಿಲೈನ್ ನೋಡಿದೆ 630. ಓ ಮೈ ಗಾಡ್, ಚೆನ್ನಾಗಿದೆ ಅಲ್ಲ ಕಲರ್, ಪಿಂಕ್ ಕಲರ್. ನೆಕ್ಸ್ಟ್ ಬಂದ್ಬಿಟ್ಟು ಲ್ಯಾಕ್ಮಿ ಅವ್ರದ್ದು ಲಿಕ್ವಿಡ್ ಮ್ಯಾಟ್ ಲಿಪ್ಸ್ಟಿಕ್, ಇದು ಶೇಡ್ ಬಂದ್ಬಿಟ್ಟು 23. ನೆಕ್ಸ್ಟ್ ಒನ್ನು ಲ್ಯಾಕ್ಮಿ 925, ಶೇಡ್ ಬಂದ್ಬಿಟ್ಟು MP16. ಇದು ವೆಟ್ ಆ್ಯಂಡ್ ವೈಲ್ಡ್, ನಂಬರ್ ಬಂದ್ಬಿಟ್ಟು E984A. ಓ ಮೈ ಗಾಡ್, ಎಷ್ಟೊಂದು ನಂಬರ್ ಇಟ್ಟೆ ಒಂದೇ ಇದಕ್ಕೆ. E984A ಮಾವ್ ಕಲರ್ ಇದು. ನೆಕ್ಸ್ಟ್ ಒಂದು ಬಂದ್ಬಿಟ್ಟು ವೆಟ್ ಆ್ಯಂಡ್ ವೈಲ್ಡ್ ಅವ್ರದ್ದು ರೆಬಲ್ ರೋಸ್ ಅಂತ, ಇದು ಚೆನ್ನಾಗಿದೆ ಕಲರು ನೋಡಿ. ಲಿಕ್ವಿಡ್ ಮ್ಯಾಟ್ ಲಿಪ್ಸ್ಟಿಕ್ ಇದು, ಇದು ಚೆನ್ನಾಗಿದೆ. ಹಾಗೆ ನಾನು ತೋರಿಸಿದ್ನಲ್ಲ ಬ್ಲೂ ಹೆವೆನ್, ಇದ್ರ ನಂಬರ್ ಬಂದ್ಬಿಟ್ಟು 11. ನೋಡ್ಬೋದು ಇಷ್ಟು ಲಿಪ್ಸ್ಟಿಕ್ಸ್ನ ತೋರಿಸಿದ್ದೀನಿ, ಬಟ್ ಇದರಲ್ಲಿ ಎಲ್ಲ ಲಿಪ್ಸ್ಟಿಕ್ಕು ತೊಗೊಳ್ಬೋದು, ಎಲ್ಲನೂ ತುಂಬ ಚೆನ್ನಾಗಿದೆ. ಬಟ್ ಇದು ಒಂದು ಬಿಟ್ಟು, ಇದು ಬೇಗ ಹೋಗುತ್ತೆ, ಒಂದು 10-15 ಮಿನಿಟ್ಸ್ಗೆ ಇರೋದಿಲ್ಲ. ನೀವೇನಾದ್ರು ತಿಂದರೆ ಲೋಟಕ್ಕೆ ಟ್ರಾನ್ಸ್ಫರ್ ಆಗೋದು ಆ ಥರದ್ದು. ಇದು ಬಂದ್ಬಿಟ್ಟು ಮೆಬಿಲೈನ್ ಅವ್ರದ್ದು 112 ಅಂತ. ಇದು ಸ್ವಲ್ಪ ಶೈನಿಂಗು, ನನಗೆ ಶೈನಿಂಗ್ ಅದೆಲ್ಲ ಇಷ್ಟ ಆಗೋಲ್ಲ. ಹಿಂಗೆ ಮ್ಯಾಟ್ ಇರಬೇಕು, ಆಮೇಲೆ ಲಾಂಗ್ ಲಾಸ್ಟಿಂಗ್ ಅಟ್ಲೀಸ್ಟ್ 1-5 hours 3 hours ಆರು ಇರಬೇಕು. ಎಲ್ಲರೂ ಹೋಗಿ ಏನಾದರೂ ಕುಡಿದ್ರೆ ಅದಕ್ಕೆ ಟ್ರಾನ್ಸ್ಫರ್ ಆಗಿಬಿಡುತ್ತೆ ಅಂದರೆ ನಂಗೆ ಇಷ್ಟ ಆಗೋದಿಲ್ಲ. ಆಮೇಲೆ ನೋಡ್ಬೋದು ಇದರಲ್ಲಿ ನಾನು ಎಲ್ಲ ತೋರಿಸಿಲ್ಲ, ಇಲ್ಲಿ 30 ಲಿಪ್ಸ್ಟಿಕ್ ಏನಿಲ್ಲ. ಯಾಕೆ ತೋರಿಸಿಲ್ಲ ಅಂದರೆ ನಂಗೆ ಇಷ್ಟ ಇಲ್ಲ, ಅದು ನೀವೆಲ್ಲ ತೊಗೊಳ್ಳಬಾರ್ದು, ನಾನು ರೆಕಮೆಂಡ್ ಮಾಡಲ್ಲ ಅದನ್ನೆಲ್ಲ, ಚೆನ್ನಾಗಿಲ್ಲ ಅಂತ. ಒಂದು ಲ್ಯಾಕ್ಮಿ, ಇದೂ ಅದೇ ಥರ ಪ್ರಾಬ್ಲಮ್. ಇನ್ನೊಂದು ಎಲೆ 18, ಇದು ಕಮ್ಮಿಗೆ ಸಿಗುತ್ತೆ, 100 ಎಲ್ಲ ಸಿಗುತ್ತೆ ಅನಿಸುತ್ತೆ, ಬಟ್ 1 hour ಇರೋಲ್ಲ.
ಇದು ಆಮೇಲೆ ಫೇಸಸ್ ಕೆನಡ ಅವ್ರದ್ದು ಇದು ಒಂದು ಮೂರೆರಡು ಇದೆ ಇಲ್ಲಿ. ಅದನ್ನೆಲ್ಲ ನಾನು ತೋರ್ಸೋಕೆ ಹೋಗಿಲ್ಲ ಯಾಕಂದರೆ ಇದೆಲ್ಲ ಶೈನಿಂಗ್ ಆಮೇಲೆ ನಿಮ್ಗೆ ಯಾರಿಗೂ ಇಷ್ಟ ಆಗಲ್ಲ ಅಂತ ಈ ಥರದ್ದು ಇಷ್ಟ ಆಗುತ್ತೆ ಅಂದರೆ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇಷ್ಟು ಲಿಪ್ಸ್ಟಿಕ್ಸ್. ಈಗ ಎಲ್ಲರೂ ಮ್ಯಾಟ್ ಲಿಪ್ಸ್ಟಿಕ್ ಲಿಕ್ವಿಡ್ ಮ್ಯಾಟ್ ಲಿಪ್ಸ್ಟಿಕ್ಕೇ ಯೂಸ್ ಮಾಡ್ತಾರೆ, ಲಾಂಗ್ ಲಾಸ್ಟಿಂಗ್ನ ಕೇಳ್ತಾರೆ, ಯಾರೂ ಶೈನಿಂಗ್ ಎಲ್ಲ ಯೂಸ್ ಮಾಡಲ್ಲ ಅಂತ ನಾನು ತೋರಿಸಿಲ್ಲ ಅಷ್ಟೇ. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ನನ್ನ ಲಿಪ್ಸ್ಟಿಕ್ ಕಲೆಕ್ಷನ್, ಹಾಗೆ ನನ್ನ ವಾರ್ಡ್ರೋಬ್ ಆರ್ಗನೈಸೇಷನು ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಚಿಕ್ಕದು ಒಂದು ಕೂಕುದು ವೀಡಿಯೋನು ಆ್ಯಡ್ ಮಾಡ್ತೀನಿ ಈ ವಿಡಿಯೋ ಆದಮೇಲೆ, ಹೋಗಿ ನೋಡಿ. ಕೂಕು ಗಲಾಟೆ ಮಾಡ್ತಾ ಇದ್ದಾಳೆ, ಅವಳು ತುಂಬ ಕಿರಿಕ್ ಮಾಡ್ತಾ ಇಲ್ಲಿ ಇವತ್ತು ಅಂದ್ಬಿಟ್ಟು ಕಟ್ಟಾಕ್ಬಿಟ್ಟಿದ್ದೀನಿ. ಅಷ್ಟೇ, ಇವತ್ತಿನ ವೀಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್. ಏನು ಬೇಕು ಯುನಿಕಾರ್ನ್? ಇಲ್ವಾ ಕೆಳಗೆ, ಇಳಿ ಬಾ ಕೆಳಗೆ, ಬಾ ಇಳಿ ಕೆಳಗೆ ಸೋಫಾಯಿಂದ, ಇಳಿ ಕೆಳಗೆ, ಇಳಿ ಕೆಳಗೆ, ಇಳಿ ಅದಲ್ಲೇ ಇರಲಿ, ನೀನು ನೀನು ಕೂಡ್ಸಲ್ಲ ಒಯ್ಯಲ್ಲ ಮೇಲೆ. ಅಥವಾ ಬರ್ಬೇಡ ಬರ್ಬೇಡ ಬರ್ಬೇಡ, ಅದಕ್ಕೆ ಮಾತ್ರ ಉಯ್ಯಾಲ ಮೇಲೆ ಜಾಗ, ನಿಂಗಿಲ್ಲ. ಕೂತಿದೆ ಅದು, ನಿಂಗೇನು ಮನೇಲಿ ಸೌಂಡ್ ಮಾಡ್ಬಿಡ, ಕರಿತೀನಿ ಸುನೀನ. ಎಲ್ಲಿದೆ ಚಿನ್ನಿ ಯೂನಿಕಾರ್ನು ನೋಡಿ, ಇಲ್ಲಿ ನೋಡಿ, ಇದೆಯಾ ಮೇಲಿದೆ ಅಂತ ಚೆಕ್ ಮಾಡು, ಎಲ್ಲ ಇದೆಯಾ, ಮಾಯ ಆಯ್ತಾ ಅಂತ. ಬರಬೇಡ ಹಂಗೆ ನೋಡು, ಹಾ ಹೆಗ್ರು ಬಿಟ್ಟ, ನಿನಗೆ ಜಾಗ ಇಲ್ಲ, ನಿನ್ನನ್ನು ಕೂಡ್ಸೋದಿಲ್ಲ ಉಯ್ಯಾಲೆ ಮೇಲೆ, ಸ್ವಿಂಗ್ ಮೇಲೆ ಕೂತ್ಕೋಬೇಕ ನೀನು. ಹತ್ತು ಹತ್ತು, ಹಾಂ ಹತ್ತು, ಎರಡು ಹಿಡ್ಕೋತೀನಿ, ಹಾಂ ಹತ್ತು ಹತ್ತು, ಬೇಗ ಹತ್ತು, ಬೀಳಲ್ಲ ನಾನು ಇಟ್ಕೊಂಡಿದ್ದೀನಿ, ಇಟ್ಕೊಂಡಿದ್ದೀನಿ ಹತ್ತು, ಹಾಂ ಹತ್ತು, ಹಾಂ ಹತ್ತು, ಎಸ್ ಎಸ್, ಎದ್ರಿಕೆ, ಅಯ್ಯೋ ನಾನೇನು ಮಾಡಿದೆ, ಹತ್ತು ಬಾಯಿಲಿ ಗುಡ್ ಗರ್ಲ್. ಎಷ್ಟು ಹೊಟ್ಟೆ ಉರಿ ಇದೆ ನಿಂಗೆ, ಅದು ಕುತ್ಕೊಂಡ್ಬಿಡ್ತು ಸ್ವಿಂಗ್ ಮೇಲೆ ಅಂತ ಕಚ್ಬೇಡ ಅದನ್ನ, ಹಾಕು ಕೆಳಗಾಕ್ಬಿಡದ್ ನಾವ್ಲಿ, ಹಾಕು, ಹಾ ಉಳಿಸ್ಬಿಟ್ಟ ಸಮಾಧಾನನ, ಹಾಂ ಕೂಕು ಸಮಾಧಾನನ, ಬಂದ ಸುನಿ ಬಂದ ಹೊಡಿತಾನೆ.